ಓಂ ಆದಿತ್ಯವರ್ಣೇ ತಪಸೋದಿ ಜಾತೋ ವನಸ್ಪತಿ ಸ್ತವ ವೃಕ್ಷೋತ ಬಿಲ್ವ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಯಾಶ್ಚ ಬಾಹ್ಯಾ ಅಲಕ್ಷ್ಮೀ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸದಾ ಕ್ಷೇಮದಾಯಕ, ತೃಪ್ತಿದಾಯಕ, ಲಾಭದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಸಿಂಹರಾಶಿ ಮಾರ್ಚ್ ತಿಂಗಳು ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋಲಿ ನಾವು ನೋಡೋಣ. ನೋಡಿ, ಸಿಂಹರಾಶಿಯವ್ರಿಗೆ ಗುರುಬಲ ಇದೆ, ಅಂದರೆ ಗುರುವಿನ ಐದನೇ ಮನೆ ದೃಷ್ಟಿ ಅನ್ನುವಂಥದ್ದು ಸಿಂಹರಾಶಿ ಮೇಲೆ ಇದೆ, ಅಂದರೆ ಗುರುಬಲ ಇದೆ. ಅದೇ ಥರ ಶನಿ ದೃಷ್ಟಿನೂ ನಿಮ್ಮ ರಾಶಿ ಮೇಲಿದೆ, ಅರ್ಥಾತ್ ಶನಿಯ ಕಂಟಕ, ಶನಿ ದೃಷ್ಟಿ ಬಿದ್ದರೆ ಕಂಟಕ. ಒಂದು ಕಡೆ ಗುರು ದೃಷ್ಟಿ ಬಿದ್ದು ಒಳ್ಳೆಯದಿದೆ, ಒಂದು ಕಡೆ ಶನಿ ದೃಷ್ಟಿ ಬಿದ್ದು ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಕಂಟಕ ಶನಿ ಪ್ರಭಾವ ಸಿಂಹರಾಶಿಯವರಿಗೆ. ಸ್ವಲ್ಪ ಬಿಸಿ ಬಿಸಿಯಾಗಿ ಇಟ್ಕೊಳ್ಳಿ ನಿಮ್ಮ ದೇಹನ, ತುಂಬ ತಂಡಿ ಮಾಡ್ಕೋಬೇಡಿ, ತುಂಬ ಬಿಸಿನೂ ಮಾಡ್ಕೋಬೇಡಿ, ಹಾಗಂತ ಪೂರ್ತಿ ಕವರ್ ಮಾಡಿಕೊಂಡು ಯಾವಾಗಲೂ ಬೆಚ್ಚಗೆ ಇಟ್ಕೊಳ್ಳಿ. ಬಾಣಂತಿರು ಎಸ್ಪೆಷಲಿ ಹುಷಾರಾಗಿರ್ಬೇಕು ಸಿಂಹರಾಶಿಯವರು. ಆಮೇಲೆ ಈ ಕೋಲ್ಡ್ ಪ್ರದೇಶದಲ್ಲಿರ್ತಕ್ಕಂಥವು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅಲ್ಲಿ ಅಡ್ಜಸ್ಟ್ ಆಗಿಬಿಡುತ್ತೆ, ಅವ್ರಿಗೆ ಹೀಟ್ ಪ್ರೊಡ್ಯೂಸ್ ಆಗಿಬಿಡುತ್ತೆ, ಸ್ವಲ್ಪ ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಸಿಂಹರಾಶಿಯವರಿಗೆ ಏನೇನೆಲ್ಲ ಒಳ್ಳೆಯದಿದೆ ಅದನ್ನು ನಾವು ನೋಡೋಣ, ಏನೇನೆಲ್ಲ ಕೆಟ್ಟದಿದೆ ಅದನ್ನು ನಾವು ನೋಡೋಣ. ಏಳನೇ ತಾರೀಕು ಬುಧ ಮೀನರಾಶಿಗೆ ಪ್ರವೇಶವಾಗ್ತಾ ಇದ್ದಾರೆ, ಸಿಂಹರಾಶಿಯವರಿಗೆ ಎಂಟನೇ ಮನೆಗೆ ಬುಧ ಬರ್ತಾ ಇದ್ದರೆ ಚೆನ್ನಾಗಿಲ್ಲ, ಕೆಟ್ಟದ್ದು. ಹಾಗೆ ಅದೇ ಏಳನೇ ತಾರೀಕು ಶುಕ್ರ ಕುಂಭರಾಶಿಗೆ ಪ್ರವೇಶವಾಗ್ತಿದ್ದಾರೆ, ಸಿಂಹರಾಶಿಯವರಿಗೆ ಏಳನೇ ಮನೆ ಶುಕ್ರ ಅದ್ಭುತವಾದಂಥ ಒಳ್ಳೆಯ ಫಲ. ಹಾಗೆ ಹದಿನಾಲ್ಕನೇ ತಾರೀಕು ನಿಮ್ಮ ರಾಶಿಯಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ಎಂಟನೇ ಮನೆಗೆ ಹೋಗ್ತಾ ಇದ್ದಾರೆ, ಎಂಟನೇ ಮನೆ ಹೋದರೂ ಪರವಾಗಿಲ್ಲ, ಗುರುವಿನ ಸ್ಥಾನ ಬಲಿಷ್ಠವಾದ ಫಲ. ಹಾಗೆ ಹದಿನೈದನೇ ತಾರೀಕು ಕುಜ ಆರನೇ ಮನೆಯಿಂದ ಏಳನೇ ಮನೆಗೆ ಬರ್ತಿದ್ದಾರೆ, ಏನಪ್ಪ ಏಳನೇ ಮನೆ ಕುಜನ, ಕುಜದೋಷನ ಖಂಡಿತ ಇಲ್ಲ. ಕುಂಭರಾಶಿಯಲ್ಲಿ ಶನಿ ಮನೆಯಲ್ಲಿ ಕುಜ ಇದ್ದರೆ ತನ್ನಷ್ಟಕ್ಕೆ ತಾನು ಪರಿಹಾರ ಆಗೋಗಿರುತ್ತೆ, ಹಾಗಾಗಿ ಸಿಂಹರಾಶಿಯವರಿಗೆ ಕುಜ ಒಳಿತನ್ನು ಮಾಡ್ತಾನೆ. ಇನ್ನು ಇಪ್ಪತ್ತೈದನೇ ತಾರೀಕು ಬುಧ ಮೇಷರಾಶಿಗೆ ಪ್ರವೇಶವಾದಾಗ ನಿಮ್ಮ ಸಿಂಹರಾಶಿಯವರಿಗೆ ಒಂಬತ್ತನೇ ಮನೆ ಆಗುತ್ತೆ, ಭಾಗ್ಯಸ್ಥಾನ ಆಗುತ್ತೆ, ಆದರೂ ಫಲ ಇಲ್ಲ, ಕಾರಣ ಶತ್ರುವಿನ ಮನೆ. ಇನ್ನು ಮೂವತ್ತೊಂದನೇ ತಾರೀಕು ಶುಕ್ರ ಉಚ್ಚ ಸ್ಥಾನಕ್ಕೆ ಮೀನರಾಶಿಗೆ ಬರ್ತಾರೆ, ಅದು ಶನಿ ಮನೆಯಿಂದ ಮುಂದಕ್ಕೆ ಹೋಗ್ತಾರೆ, ಅಲ್ಲಿಗೇನಾಗುತ್ತೆ ಶುಕ್ರ ಉಚ್ಚನಾದರೆ ಒಳ್ಳೆ ಫಲ. ಒಂಬತ್ತನೇ ತಾರೀಕು ಅಮಾವಾಸ್ಯೆ, ಒಂಬತ್ತನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಶನೀಶ್ವರ ಜಯಂತಿ ಇದೆ, ಇಪ್ಪತ್ತೈದು ಪೌರ್ಣಮಿ ಇದೆ, ವ್ಯಾಸ ಪೌರ್ಣಮಿ. ಅದಕ್ಕೆಲ್ಲದಕ್ಕಿಂತ ಸೂಪರ್ ಆದಂಥ ದಿನ ಯಾವುದು ಅಂತಂದರೆ ಅದು ಮಹಾಶಿವರಾತ್ರಿ. ಶಿವನ ಆರಾಧನೆ ಮಾಡುವಂಥ ಅದ್ಭುತವಾದಂಥ ಸನ್ನಿಧಾನ ಕ್ಷೇತ್ರದ ಒಂದು ಫಲವನ್ನು ಪಡಿಬೇಕಂದ್ರೆ ನೀವು ಶಿವನನ್ನು ಆರಾಧನೆ ಮಾಡಬೇಕು. ಆಯಿತು, ಹಾಗಾದರೆ ನಾವೀಗ ಫಲವನ್ನು ನೋಡಬೇಕಲ್ಲ. ಈಗ ರಾಶಿಯಿಂದ ಮೂರು ಮತ್ತು ಹತ್ತನೇ ಮನೆ ಅಧಿಪತಿ ಯಾರು ಅಂತಂದರೆ ಶುಕ್ರ, ತೃತೀಯ ಮತ್ತು ದಶಮಾಧಿಪತಿ. ತೃತೀಯ ಅಂತಂದರೆ ಏನು, ಮೂರನೇ ಮನೆ ಅಂದರೆ ಸಹೋದರರ ಸ್ಥಾನ, ಧೈರ್ಯ ವಿಜಯ ವೀರ್ಯ ಶತ್ರು ಸ್ಥಾನ. ಹತ್ತನೇ ಮನೆ ಉದ್ಯೋಗ ಸ್ಥಾನ, ಕರ್ಮಸ್ಥಾನ, ದಶಮಸ್ಥಾನ. ಅದಕ್ಕೆ ಅಧಿಪತಿ ಏಳನೇ ಮನೆಯಲ್ಲಿದ್ದಾರೆ ಯಾರು, ಶುಕ್ರ. ಹೆಂಗಿದೆ ನೋಡಿ ಫಲ ನೋಡೋಣ. ರಣಾಂಗಮಂ ಚಾಪಿ ವಣಿ ಕ್ರಿಯಾಶ್ಚ ಜಾಯ ವಿಚಾರಾಗಮ ಪ್ರಯಾಣಂ ಶಾಸ್ತ್ರ ಪ್ರವೀಣೈರ್ಹಿ ವಿಚಾರಣೀಯಂ ಕರತ್ರಭಾವೇ ಕಿಲ ಸರ್ವಮೇತತ್. ಸರಿ, ಹಾಗಾದರೆ ಶುಕ್ರನ ಫಲ ಏನು? ಸಪ್ತಮದಲ್ಲಿ ಶುಕ್ರನಿದ್ದಾಗ ಗೋಚಾರ ಫಲವಾಗಿ ಹೆಚ್ಚು ಲಾಭವನ್ನು ಪಡೆಯುವಂತಹ ಸಂದರ್ಭ, ವ್ಯಾಮೋಹಗಳು ಜಾಸ್ತಿ ಇರುತ್ತೆ, ಒಳ್ಳೆ ಅದ್ಭುತವಾದಂತಹ ಸುಖ ಸಂತೋಷ ಕಾಣುವಂತಹ ಒಂದು ಸಂದರ್ಭ, ಆಮೇಲೆ ಒಳ್ಳೆ ಭವ್ಯವಾಗಿರ್ತಕ್ಕಂಥ ಜೀವನವನ್ನು ಪಡೆಯುವಂಥ ಯೋಗ, ಲ್ಯಾವಿಶ್ ಲೈಫ್, ಲಕ್ಸುರಿ ಲೈಫ್, ಧೈರ್ಯ ಜಾಸ್ತಿ ಇರುತ್ತೆ ನಿಮಗೆ ಈ ತಿಂಗಳು, ಉದ್ಯೋಗದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಕುಜ, ಸಿಂಹರಾಶಿಯವರಿಗೆ ಕುಜ ಚತುರ್ಥ ಭಾವಾಧಿಪತಿ ಹಾಗೂ ಭಾಗ್ಯಾಧಿಪತಿ. ಸುಖ ಮತ್ತು ಭಾಗ್ಯ ಕೊಡುವ ಯಾರು ಸಿಂಹರಾಶಿಯವರಿಗೆ? ಕುಜ. ಆ ಕುಜನೂ ಕೂಡ ಏಳನೇ ಮನೆಗೆ ಬರ್ತಾರೆ. ಏನರ್ಥ ಕುಜ ಸಪ್ತಮದಲ್ಲಿದ್ದರೆ? ಕುಜನು ಸಪ್ತಮದಲ್ಲಿರುವಾಗ ಕುಟುಂಬದಲ್ಲಿ ವೃದ್ಧಿ, ಗೋಚಾರ ಪ್ರಕಾರ ಸಂಸಾರದಲ್ಲಿ ತೃಪ್ತಿ ಉಂಟಾಗುತ್ತದೆ. ಪಾಪಯುತಿ ಪಾಪದೃಷ್ಟಿಗಳಿದ್ದರೂ ಸಹ ಕುಜನಿಗೆ ಅದೆಲ್ಲವೂ ಕೂಡ
ಎಕ್ಸೆಂಪ್ಷನ್ಸ್ ಆಗುತ್ತೆ, ವೈಧವ್ಯ ಅದೆಲ್ಲ ದೂರ ಆಗುತ್ತೆ, ಒಳ್ಳೆ ದೀರ್ಘ ಸೌಮಂಗಲ್ಯ ಯೋಗ ಸಿಗುತ್ತೆ, ವಿವಾಹದ ವಿಚಾರದಲ್ಲಿ ಸಣ್ಣ ಪುಟ್ಟ ಬ್ಯಾಲೆನ್ಸ್ ಮಾಡ್ಕೋಬೇಕು, ಎಲ್ಲ ನೀವು ಪಾಸಿಟಿವ್ ಮಾಡ್ಕೋಬೇಕು. ಆಮೇಲೆ ಬಹಳ ವಿಶೇಷವಾದ ಫಲ ಏನಪ್ಪ ಅಂತಂದರೆ, ಹೆಣ್ಣು ಮಕ್ಕಳಿಗೆ ಏಳನೇ ಮನೆಯಲ್ಲಿ ಕುಜ ಇದ್ದಾಗ ಗೋಚಾರದಲ್ಲಿ ಸ್ವಲ್ಪ ಎದೆ ಭಾಗ ಮತ್ತು ಗಂಟಲು ಭಾಗದ ಸಮಸ್ಯೆಗಳು ಬರುತ್ತೆ, ಸ್ವಲ್ಪ ಹುಷಾರಾಗಿದ್ದರೆ ಸಾಕಾಗುತ್ತೆ. ಅಲ್ಲಿಗಾಯ್ತು. ಇನ್ನು ಗುರುವಿನ ಫಲನ, ಪಂಚಮಾಧಿಪತಿ ಹಾಗೂ ಅಷ್ಟಮಾಧಿಪತಿ ಭಾಗ್ಯದಲ್ಲಿದ್ದರೆ ಗುರುವಿನ ದೃಷ್ಟಿ ಇದೆ ಸಿಂಹರಾಶಿಯವ್ರಿಗೆ, ಇನ್ನೇನು ಬೇಕು, ಯಾವುದೇ ಪರಿಹಾರ ಅವಶ್ಯಕತೆ ಇಲ್ಲ. ಇನ್ನು ಶನಿನ ಋಣರೋಗ ಶತ್ರುಗೆ, ವಿವಾಹಕ್ಕೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಅಧಿಪತಿ ಶನಿನೇ. ಸಪ್ತಮಾಧಿಪತಿ ಸಪ್ತಮದಲ್ಲೇ ಇದ್ದು ಅದು ಒಂಥರ ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾರೆ ಸಿಂಹರಾಶಿಯವ್ರಿಗೆ. ಕಂಟಕ ಶನಿ ಇದೆಲ್ಲ ಗುರುಜಿ ನೀವು ಹೇಳಿದ್ರಲ್ಲ, ಅದಕ್ಕೇನು ಪರಿಹಾರ ಬೇಕಿಲ್ಲ, ಯಾಕಂದರೆ ಕಂಟಕ ಶನಿ ಬರುತ್ತೆ, ಬರೋ ವರ್ಷ ಊಟ ಹೋಗ್ಬಿಡುತ್ತೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅದರಿಂದ ನಿಮ್ಮ ದೊಡ್ಡ ಪ್ರಮಾಣದ ಸಮಸ್ಯೆಗಳೇನಿಲ್ಲ. ಸ್ವಲ್ಪ ವಾಹನ ಗಿಹನ ಗಾಡಿ ಗಿಡಿ ಓಡಬೇಕಾದ್ರೆ ಓಡಾಡಬೇಕಾದ್ರೆ ಹುಷಾರಾಗಿದೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಹೇಳೋದೇನಿಲ್ಲ. ಕಂಟಕ ಶನಿ ಪ್ರಭಾವ ಆ್ಯಕ್ಚುಲಾಗಿ ನಿಮ್ಮ ರಾಶಿಯಾಧಿಪತಿ ಆಗಿರ್ತಕ್ಕಂಥ ಸೂರ್ಯನು ಕೂಡ 14ನೇ ತಾರೀಕು ನಂತರ ನಿಮಗೆ ಒಳ್ಳೆ ಫಲ ಕೊಡ್ತಾನೆ. ಕಾರಣ, ಗುರುವಿನ ಮನೆಗೆ ಹೋಗ್ತಾರೆ. 14ನೇ ತಾರೀಕುವರೆಗೂ ರಾಶಿಯಾಧಿಪತಿ ಸೂರ್ಯನು ಒಳ್ಳೆ ಫಲ ಕೊಡಲ್ಲ. ನೋಡಿ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ, ಉದ್ಯೋಗದಲ್ಲಿ ಚೆನ್ನಾಗಿದೆ, ವ್ಯಾಪಾರದಲ್ಲಿ ಚೆನ್ನಾಗಿದೆ, ವ್ಯವಸಾಯದಲ್ಲಿ ಅನುಕೂಲ ಇದೆ, ITBT ಸಾಫ್ಟ್ವೇರ್ ಉದ್ಯೋಗಿಗಳು, ಹೋಟೆಲ್ ಇಂಡಸ್ಟ್ರಿ, ಬಂಗಾರ, ಬಟ್ಟೆ, ಪ್ರಾವಿಷನ್ ಸ್ಟೋರ್ಸು, ಧಾನ್ಯ ಮಾರುವಂಥವರು, ಆಮೇಲೆ ಹಣ್ಣು ಹೂವು ತರಕಾರಿ ಮಾರುವಂಥವ್ರು, ಸ್ಮಾಲ್ ಮೀಡಿಯಮ್ ಲಾರ್ಜ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡುವಂಥವ್ರು, ಇವ್ರಿಗೆಲ್ಲರಿಗೂ ಚೆನ್ನಾಗಿದೆ. ಅಂದರೆ ಬುಧ ಮಾತ್ರ ಚೆನ್ನಾಗಿಲ್ಲ. ಬುಧ ನಿಮಗೇನು, ಬುಧ ಬಂದು ಲಾಭಾಧಿಪತಿ, ಕುಟುಂಬ ಸ್ಥಾನ, ಧರಸ್ಥಾನ, ವಾಕ್ಸ್ಥಾನ, ವಿದ್ಯಾಸ್ಥಾನಕ್ಕೆ, ಲಾಭಸ್ಥಾನಕ್ಕೆ ಅಧಿಪತಿ ಬುಧ ಚೆನ್ನಾಗಿಲ್ಲ. ಯಾವಾಗ ಬುಧ ಚೆನ್ನಾಗಿಲ್ವೋ ಈ ತಿಂಗಳು ಸಿಂಹರಾಶಿಯ ರಾಜಕೀಯ ವ್ಯಕ್ತಿಗಳಿಗೆ ಭಾಳ ನೋವು ಉಂಟಾಗುತ್ತೆ, ಅವಮಾನಗಳು ಉಂಟಾಗುತ್ತೆ, ಸ್ವಲ್ಪ ಅಡೆತಡೆಗಳು ಉಂಟಾಗುತ್ತೆ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕೆಳಗಡೆ ಇಳಿಯುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ಹುಷಾರಾಗಿರಿ, ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬೇಡಿ. ಎಲ್ಲ ನಂಬಿಕೆ ನಿಮಗೆ ಸುಳ್ಳು ಮಾಡ್ತಾರೆ. ನಂಬಿಕೆ ಅನ್ನುವಂಥದ್ದು ಪರಿಪೂರ್ಣ ಇರಬೇಕು ಅಂತಂದರೆ ನೀವು ಸ್ವಲ್ಪ ಹುಷಾರಾಗಿರಬೇಕು, ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿಗೆ ಅದು ಒಂದಾಯಿತು. ಎರಡನೇದೇನಪ್ಪ ಅಂತಂದರೆ, ಸಿಂಹರಾಶಿಯವ್ರಿಗೆ ಬುಧ ಚೆನ್ನಾಗಿಲ್ಲ. ಸಿಂಹರಾಶಿಯವ್ರಿಗೆ ಅಲ್ಲ, 12 ರಾಶಿಯವ್ರಿಗೂ ಈ ಸಲ ಬುಧ ಚೆನ್ನಾಗಿಲ್ಲ ಬಿಡಿ, ಅದು ಸೆಕೆಂಡ್ರಿ. ಅದರಲ್ಲೂ ಎಸ್ಪೆಷಲಿ ಸಿಂಹರಾಶಿಯವರು ಲಾಭಾಧಿಪತಿ ಅಲ್ವಾ, ಕುಟುಂಬಾಧಿಪತಿ, ಧನಾಧಿಪತಿ, ವಾಕಾಧಿಪತಿ, ವಿದ್ಯೆಗಾಧಿಪತಿ, ಎಲ್ಲದಕ್ಕೂ ಅಧಿಪತಿನೇ ಆ ಸ್ಥಾನಕ್ಕೆ. ಹಾಗಿದ್ದಾಗ ಸಿಂಹರಾಶಿಯವರು ಬುಧನನ್ನು ಬಲ ಮಾಡ್ಕೋಬೇಕು. ಸಾಧ್ಯವಾದರೆ ಒಂದು ಬುಧ ಶಾಂತಿ ಮಾಡಿಸ್ಕೊಳ್ಳಿ, 1ನೇ ತಾರೀಕೆ ಮಾಡಿಸ್ಕೊಳ್ಳಿ. ನಿಮ್ಮ ಪುರೋಹಿತರು ಯಾರಾದರೂ ಸಿಕ್ಕಿದ್ರೆ, ಪುರೋಹಿತರಿಗೆ ಹೇಳಿದ್ರೆ ಬುಧ ಚೆನ್ನಾಗಿರುವಂತೆ ಒಂದು ಬುಧ ಶಾಂತಿ ಮಾಡಿಕೊಡಿ. ಏನೊಂದು 500 ರೂಪಾಯಿ ಆಗ್ಬೋದಾ, ಒಂದು 200-300 ರೂಪಾಯಿ ಖರ್ಚಾಗ್ಬೋದಾ, ಅಥವಾ 1,000 ರೂಪಾಯಿ ಖರ್ಚಾಗ್ಬೋದು, ಮಾಡಿಸ್ಕೊಡಿ. ಒಂದು ತಿಂಗಳೆಲ್ಲ ನಮ್ಮದೇ ಇರ್ತೀನಿ, 1,000 ರೂಪಾಯಿ ಖರ್ಚು ಮಾಡಿದ್ರೆ ಏನು ತಪ್ಪಿರಲಿಲ್ಲ. ಕೇವಲ ಒಂದು ಬುಧ ಶಾಂತಿ ಮಾತ್ರ ಮಾಡ್ಕೊಳ್ಳಿ, ಸಿಂಪಲಾಗಿ ಮಾಡ್ಕೊಳ್ಳಿ, ಕ್ರಮವಾಗಿ ಮಾಡ್ಕೊಳ್ಳಿ. ರಿಟೇಕ್, ಸಿಂಪಲಾಗಿ ಮಾಡ್ಕೊಳ್ಳಿ, ಕ್ರಮವಾಗಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಆ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಬಿಟ್ಟರೆ ಏನು, ಬುಧನಿಗೆ ಮಹಾವಿಷ್ಣು ಪುರುಷ ಸೂಕ್ತಂ ಅಂತ ಒಂದು ಮಂತ್ರ ಬರುತ್ತೆ. ಏನು ಪುರುಷ ಸೂಕ್ತಂ, ಯೂಟ್ಯೂಬಲ್ಲಿ ಸಿಗುತ್ತೆ, ದಿನ ಕೇಳಿ. ಪುರುಷ ಸೂಕ್ತಂ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ. ಹೀಗೆ ಪುರುಷ ಸೂಕ್ತ ಪ್ರಾರಂಭ ಕೇಳಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಬುಧ ಶಾಂತಿ ಆಗ್ತದೆ. ಜನರಲೈಸ್ ನೋಡೋದಾದರೆ, ಪ್ರತಿಭೆಗೆ ತಕ್ಕ ಅವಕಾಶಗಳು ನಿಮಗೆ ಸಿಗುತ್ತೆ, ಬಳಸ್ಕೊಳ್ಳಿ. ಸಾಧಿಸ್ತೀರಾ, ಶುಭ ಕಾರ್ಯಗಳಿಗಾಗಿ ಧನ ವ್ಯಯ ಮಾಡ್ತೀರಾ, ಮಂಗಲಕರವಾದ ವಾತಾವರಣ ಇರುತ್ತೆ, ಉನ್ನತ ಉದ್ಯೋಗದಲ್ಲಿ ಬಡ್ತಿ, ದೊಡ್ಡ ದೊಡ್ಡ ಅಧಿಕಾರಕ್ಕೆ ನಿಮಗೆ ಅನುಕೂಲ, ಕುಟುಂಬ ವಿಷಯದಲ್ಲಿ ಪ್ರೋತ್ಸಾಹ ಜಾಸ್ತಿ ಇರುತ್ತೆ, ಸಂತಾನ ವೃದ್ಧಿ ತುಂಬ ಚೆನ್ನಾಗಿರುತ್ತೆ. ಭಾಳ ವಿಶೇಷವಾದ ಫಲ ಸಿಂಹರಾಶಿಯವರು ಈ ಮಾರ್ಚ್ ತಿಂಗಳು. ಹಾಗೆ ಅನುಕೂಲ ಕವಿತ್ವ, ಲೇಖಕ, ವಿದ್ಯಾಭ್ಯಾಸ, ಆಮೇಲೆ ಕಾಸ್ಮೆಟಿಕ್ಸು, ಈ ರಿಲೇಟೆಡ್ ಟು ಬ್ಯೂಟಿ ರಿಲೇಟೆಡ್ ಏನೇ ಮಾಡಿದ್ರು ಕೂಡ ನಿಮಗೆ ವ್ಯಾಪಾರ ಆಗಲಿ, ಉದ್ಯೋಗ ಆಗಲಿ, ಎಲ್ಲವೂ ಸಕ್ಸಸ್ ಇದೆ. ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿದೆ, ಈ ಉಕ್ಕು ಕೆಲಸ ಮಾಡೋರು, ಐರನ್ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಅನೇಕ ವಿಧಾನದಲ್ಲಿ ಆದಾಯಗಳು ಹೆಚ್ಚಾಗುತ್ತೆ. ಭೂಮಿ ಯೋಗ ಅನ್ನೋದು ತುಂಬ ಚೆನ್ನಾಗಿದೆ. ಸಂತೃಪ್ತಿಕರವಾಗಿರ್ತಕ್ಕಂಥ ಆದಾಯ ಅದಲ್ಲದೆ ನೂತನ ವ್ಯವಹಾರಕ್ಕೆ ನೀವು ಹಣ ಹೂಡಿಕೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜೊತೆಗೆ ನಿಮ್ಮ ಸಂಪಾದನೆ ವೃದ್ಧಿಯಾಗುತ್ತೆ, ಕೀರ್ತಿ ಪ್ರತಿಷ್ಠೆ ನಿಮ್ಮನ್ನು ಹುಡುಕೊಂಬರುತ್ತೆ, ಸ್ನೇಹ ನಿಮ್ಮನ್ನು ಕಾಪಾಡುತ್ತೆ. ಇನ್ನು ಆರ್ಥಿಕ ಕೊರತೆಗಳು ನೀವು ನಿವಾರಣೆ ಮಾಡ್ಕೋತೀರಾ, ಸಾಲ ಗೆಲ್ಲಿದ್ರೆ ಕಡಿಮೆ ಮಾಡ್ಕೋತೀರಾ, ಆಧ್ಯಾತ್ಮ ಹಾಗೂ ಆನಂದದಿಂದ ಜೀವನ ಬಹಳ ಚೆನ್ನಾಗಿ ನಿಮಗೆ ಸಲ್ಲಿಸುತ್ತೆ, ವೃತ್ತಿ ವ್ಯವಹಾರಗಳಲ್ಲಿ ಅಧಿಕ ಆದಾಯ ಮತ್ತು ಪ್ರಗತಿ ಹೊಂದಿರಾ, ಸಂಗಾತಿ ಅಂದರೆ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಇರತಕ್ಕಂಥ ಬಾಂಧವ್ಯ ತುಂಬ ಮಧುರವಾಗಿರುತ್ತೆ, ಸಾಮಾಜಿಕ ಸ್ಥಾನಮಾನದಲ್ಲಿ ಉತ್ತಮ ಗೌರವ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಕೆಲವೊಂದು ಆರೋಪಗಳು ನಿಂದನೆಗಳು ಬರಬಹುದು, ಬಂದರೂ ತಲೆ ಕೆಡಿಸ್ಕೊಬಿಡಿ, ಅದರಿಂದ ನಿಮ್ಗೆ ಏನೂ ಆಗಲ್ಲ. ಅಧಿಕಾರವು ಸ್ವಲ್ಪ ತೊಂದರೆಗಳು ಆಗುವಂಥ ಸಾಧ್ಯತೆಗಳಿದ್ದರೂ ಬಲ ಪಡೋ ಅವಶ್ಯಕತೆ ಇಲ್ಲ. ಕುರ್ಚಿನ ಗಟ್ಟಿಯಾಗಿ ಇಟ್ಕೊಳ್ಳಿ, ಸೀಟಿಗೆ ಬೇರೆಯವ್ರು ಕೂಡ ಬಿಡಬೇಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಫಲ.
ಅಭಿವೃದ್ಧಿ ಮತ್ತು ಲಾಭಗಳನ್ನು ಹೊಂದಿರಾ, ಸ್ವಲ್ಪ ಮಟ್ಟಿಗೆ ನಿಮ್ಮ ಸುತ್ತು ಇರ್ತಕ್ಕಂಥ ಸಂಪೂರ್ಣ ಎಲ್ಲರನ್ನೂ ನಂಬಕ್ಕೆ ಹೋಗ್ಬಿಡಿ ಜನನ. ಅದೇ ನಿಮ್ಗೆ ಭಾಳ ಇಂಪಾರ್ಟೆಂಟು. ಶುಭ ಕಾರ್ಯ ನಡೀತಾರೆ ರಾಜಕೀಯದಲ್ಲಿ, ಸ್ವಲ್ಪ ಮಟ್ಟಿಗೆ ಅವಮಾನ ಆದರೂ ಕೂಡ ಅಂತ್ಯದಲ್ಲಿ ನಿಮಗೆ ಸಕ್ಸಸ್ ಇದೆ. ಸಮಯ ಸಾಮಾನ್ಯವಾಗಿದೆ, ವಾಗ್ವಾದ ಜಾಸ್ತಿ ಹೆಚ್ಚು ಯಾರ ಹತ್ರ ಮಾಡೋಕ್ಕೆ ಹೋಗ್ಬೇಡಿ. ಮನಸ್ಸಿನಲ್ಲಿ ಅನುಕೂಲ ಇದೆ, ಶತ್ರು ವೃದ್ಧಿ ನಿಮ್ಗೆ ಕಡಿಮೆ ಆಗುತ್ತೆ, ಶತ್ರುಗಳು ಕಡಿಮೆ ಆಗ್ತಾರೆ, ಭಯ ನಿವಾರಣೆ ಆಗುತ್ತೆ. ಆಮೇಲೆ ವ್ಯವಹಾರ ಪ್ರತಿಬಂಧಕ ಅನ್ನುವಂಥದ್ದು ನಿಮಗೇನಿದೆ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಪುರುಷ ಸೂಕ್ತ ಕೇಳಿ ಅಥವಾ ಬುಧಶಾಂತಿ ಮಾಡಿಸ್ಕೊಳ್ಳಿ. ಇದರಲ್ಲಿ ಯಾವ್ದಾದ್ರು ಒಂದು ಮಾಡಿದ್ರೆ ಸಾಕು, ಸಿಂಹರಾಶಿಯವರು ನಿಜವಾಗ್ಲೂ ಸೂಪರಾಗಿರ್ತೀರಾ. ಓವರಾಲ್ ನೋಡಿದಾಗ ಎಲ್ಲ ಗ್ರಹಗಳು ಚೆನ್ನಾಗಿದೆ, ಕೇವಲ ಬುಧ ಚೆನ್ನಾಗಿಲ್ಲ. ಬುಧನನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ, ಬಲ ಮಾಡ್ಕೊಳ್ಳಿ, ಅದರಿಂದ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ಚಿಂತೆ ಪಡ ಅವಶ್ಯಕತೆ ಇಲ್ಲ. ಕಂಟಕ ಶನಿಗೆ ಪರಿಹಾರ ಬೇಡ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೊಡಿ, ನಾನು ರಿಪ್ಲೈ ಮಾಡ್ತೀನಿ. ನೋಡಿದ್ರಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ನೀ ಭವಂತು.